ಎಲ್ಲ ಕಲಾ ರಸಿಕರಿಗೂ 21ನೇ ದೃಷ್ಟಿ ರಾಷ್ಟ್ರೀಯ ನೃತ್ಯ ಉತ್ಸವಕ್ಕೆ ಆದರದ ಸ್ವಾಗತ. ಪರವಶ ಕೊಡುವುದು ಭರರಗನೆ ಅದ ನೋಡಿದ ಮಾತ್ರಕ್ಕೆ ಹರುಷ ತುಂಬುವ ಕಲೆ. ಧೀರದಲ್ಲಿ ಧೀರದಲ್ಲಿ ಕೋಪದಲ್ಲಿ ವಿಜಯದಲ್ಲಿ ಆರ್ಭಟದಿಂದಲಿ ಅತಿಭಾವದಿಂದಲಿ ವಿರಹ ತಾಪವು ಶೋಕವು ಹಲವಾರು ಭಾವನೆ ತೋರುವುದು ವೀರ. ತಕ್ಕ ತಕ್ಕ ದಿಗು ತಗ ದಿಗು ತಗ ದಿಗು ತಗ ದಿಗು ತಗ ದಿಕ್ಕು ತಕ್ಕ ತಕ್ಕ ದಿಗು ತಗ ದಿಗು ತಗ ದಿಗು ತಗ ದಿಗು ತಗ ದಿನ್ನಂ ತರಿ ಕಿಟ್ಟ ತಕ್ಕ ದಿನ್ನಂ ತರಿ ಕಿಟ್ಟ ತಕ್ಕ ಧೀಂ ತ ಕಿಡತಕ ತಾಂ ಧೀಂ ತ ಕಿಡತಕ ತಾಂ ಧೀಂ ತ ಕಿಡತಕ ತಾಂ ತತ್ ಧೀಂ ತ ತಾಂ ಧೀಂ ತತ್ ತಾಂ ಧೀಂ ಅದ್ಭುತ ನಟನೌ ಆಡಿ ನೀಮಾ ಅಂಬರ ಕೇಶುಡು ಜಂತರಿ ಕಿಟತಕ ಜಮನಿ ಅದ್ಭುತ ನಟನೌ ಆಡಿ ನೀಮಾ ಅಂಬರ ಕೇಶುಡು. त्वया पेशलमध्ययापि घटाम्बु संवर्धितबालचूता संशितव्रताः स्वाध्यायज्ञानयज्ञाश्च यतयः संशितव्रताः स्वाध्यायज्ञानयज्ञाश्च यदा यदा हि धर्मस्य ग्लानिर्भवति भारत अभ्युत्थानम् अधर्मस्य तदात्मानं सृजाम्यहम्. कालोऽस्मि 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 कालोऽस्मि. अच्युता
अच्युता अच्युता अच्युता अच्युता अच्युता अच्युता अच्युता अच्युता ಪ್ರೇಕ್ಷಕರಲ್ಲಿ ಬಂದೇನಂತಂದರೆ ತಾವೆಲ್ಲರೂ ಕೂಡ 21 ವರ್ಷದಲ್ಲೂ ಕೂಡ ಇದೇ ರೀತಿಯಲ್ಲಿ ಬಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಿ. ಈ ಕಾರ್ಯಕ್ರಮವನ್ನು ತಮ್ಮ ಮುಂದೆ ಇಡೋದಕ್ಕೆ ಅನುರಾಧ ಹಾಗೂ ವಿಕ್ರಾಂತು 21 ವರ್ಷದ ಕೂಡ ಅದೇ ಶ್ರದ್ಧೆ ಮತ್ತು ಅದೇ ಶ್ರಮವನ್ನು ವಹಿಸಿ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ನಿಮ್ಮ ಪ್ರೋತ್ಸಾಹ ಇದೇ ರೀತಿ ಮುಂದುವರಿಯಲಿ. ದೃಷ್ಟಿಯವರಿಗೆ ಮೊದಲಿಗೆ ಕೃತಜ್ಞತೆ ಸಲ್ಲಿಸಬೇಕು. ನಾಟ್ಯಶಾಸ್ತ್ರದ ಕೊನೆಯ ಶ್ಲೋಕದಲ್ಲಿ ಬರುವಂಥದ್ದು ಪ್ರೇಕ್ಷಣೀಯಕ ದಾನಂತೂ ಸರ್ವದಾನೇಶು ಶಸ್ಯತೆ ಅಂತ. ಒಳ್ಳೆಯ ನೃತ್ಯ ಕಾರ್ಯಕ್ರಮ ಆಯೋಜನೆ ಮಾಡಿ ರಸಿಕರಿಗೆ ತೋರಿಸೋದು ಎಲ್ಲ ದಾನಗಳಿಗಿಂತ ದೊಡ್ಡದು ಅಂತ. ಇವರು ನಮ್ಮ ಭಾರತದ ಮಹಾ ಪ್ರತಿಭೆಗಳು ಅಂತ ಆಗಿದ್ದಾರೆ, ಋಷಿ ಪ್ರತಿಭೆಗಳು ಅಂತ ಆಗಿದ್ದಾರೆ. ಆ ಬಗೆಯಲ್ಲಿ ನಮ್ಮ ಕಾಲಕ್ಕೆ ಪದ್ಮಾ ಸುಬ್ರಹ್ಮಣ್ಯಂ ಅವರಿದ್ದಾರೆ ಅಂತಂದರೆ ಅತಿಶಯವಲ್ಲ. ದೃಷ್ಟಿ ಇವತ್ತು ದಿವ್ಯ ದೃಷ್ಟಿ ಆಯಿತು. 21 ವರ್ಷಗಳ ನಿಮ್ಮ ತಪಸ್ಸು, ಅದಕ್ಕೆ ಭಗವಂತ ಸಾಕ್ಷಾತ್ಕಾರ ಕೊಟ್ಟಿದೆ. ಭಗವದ್ಗೀತೆ ಅನೇಕ ಭಾಷೆಗಳನ್ನು ಓದಿದ್ದೇನೆ, ಆದರೆ ಇದೊಂದು ಹೊಸ ನೃತ್ಯಾಭಿನಯ ಭಾಷ್ಯ, ಪದ್ಮಾ ಸುಬ್ರಹ್ಮಣ್ಯ ಕೃತ ನೃತ್ಯಾಭಿನಯ ಭಾಷ್ಯಂ ಅಂತ ಇದಕ್ಕೆ ಬರೀಬೇಕಷ್ಟೆ. ದೈವತ್ವದ ದಿವ್ಯ ಸ್ವರೂಪ ಇದ್ರ ಮುಂದೆ ಏನಿದೆ? ನೀವು ಧನ್ಯರು, ನಾವು ಧನ್ಯರು. Who said I am dancing? Nimitta Karanam. I offer my entire life and my art at the feet of Bhagavan, my dear Shishya. And her better half. Generally they say, better half for the lady, but I would say that to this great gentleman, may your tribe flourish.